नमस्कार वीक्षकरे एल्लरिगू मत्तोम्मे नन्न चानल्गे सुस्वागत सो इवत्तिन वीडियोदल्ली नानु निम्म जोते शेर माड्ता इरोदु ओंदु फेस वाश् बग्गे सो तुंबा जन ननगे फेस वाश् हेळि मेडम आयिली स्किन् अवर्गे याव फेस वाश् न यूस् माड्बहुदु हेळि हेळि अंत तुंबा दिनदिंद कमेंट बाक्स् नल्लि कमेंट्स् बर्ता इत्तु अदक्कोस्कर इवत्तिन ई वीडियोन माड्ता इद्दीनि बट इवत्तु नानु इल्लि तोरिस्ता इरुवंत फेस वाश् बंदु इदु डी टैन फेस वाश् निम्म फेस् नल्लि इरुवंत टैन न कूड रिमूव् माडुत्ते अट् प्रेसेंट् निमगे गोत्तिरबहुदु सम्मर् आगिदे लाक् डौन् नल्लि मने ओळगडे इद्दीवि अंतंद्रू ಏನ್ ಹೆವಿ ಟೆಂಪರೇಚರ್ ಇರುತ್ತೆ ಈ ಟೆಂಪರೇಚರ್ ಇಂದ ನಮಗೆ ಸಂಟಾನು ಆಗುವಂತದ್ದು ಇರಬಹುದು ಮುಖ ಸ್ವಲ್ಪ ಕಪ್ಪಗಾಗುವಂತದ್ದು ಇರಬಹುದು ಸೋ ಈ ತರ ಆಗುತ್ತೆ ಅದೆಲ್ಲದಕ್ಕೂ ಯೂಸ್ ಆಗುವಂತ ಒಂದು ಫೇಸ್ ವಾಶ್ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ ನಾನು ಇವತ್ತು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರುವಂತ ಫೇಸ್ ವಾಶ್ ಬಂದು ಮಾಮಾ ಅರ್ಥ ಅವರ ಉಪ್ಟನ್ ಫೇಸ್ ವಾಶ್ ವಿತ್ ಟರ್ಮರಿಕ್ ಅಂಡ್ ಸ್ಯಾಫ್ರಾನ್ ಸೋ ಇದನ್ನ ನಾನು ಯೂಸ್ ಮಾಡ್ತಾ ಇದೀನಿ ಫಾರ್ ಟ್ಯಾನ್ ರಿಮೂವಲ್ ಅಂತ ಆಲ್ರೆಡಿ ಇದರ ಮೇಲೆ ಹಾಕಿಬಿಟ್ಟಿದ್ದಾರೆ ಪ್ಯಾಕೇಜಿಂಗ್ ಹೇಗಿದೆ ಹಾಗೇನೆ ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅನ್ನೋದನ್ನ ನೋಡೋಣ ಬನ್ನಿ मामा अर्थ उपटन फेस वाश् विथ टर्मरिक एंड सैफ्रॉन फॉर टैन रिमूवल नोड़ता आलरेडी पैराबिन एसएलएस फ्री डर्माटोलॉजिकली टेस्टेड सूट्स ऑल स्किन टाइप्स नान मुंचे स्किन मैच आगते टोटल क्वांटिटी बंद 100 ml प्राइस बंद 249 रुपीस आगते सो इला कड़ेनल्लू अवेलेबिलिटी ऑफर्स तकबहुदु मैनुफैक्चरिंग डेट निम्गे मार्च 2020 यूज बिफोर 2022 अंत ऑलरेडी अदरल्ली हाकिदारे फेब 2022 ओळगडे यूज माडबेकु अंत इदर मेले एल्ला हेगे यूज माडबेकु अन्नोदन्न कोट्टिदारे अदर जोतेगे मुंचेने हेळिदंगे इदु डर्मटोलॉजिकली टेस्टेड इरुत्ते केमिकल्स इरोदिल्ल फ्रेग्रेन्स फ्री इरुत्ते आल नेचुरल इंग्रेडिएंट्स इंद माडिर्तारे इदर फ्रेंड्स इदर की इंग्रेडिएंट्स नोडोदाद्रे इदु अक्वा बेस इदे स्टीरिक एसिड इदे हागेने इदरल्ली ग्लिसरीन इदे ग्लिसरीन स्किन सॉफ्ट मारते वॉलनट बीड्स इदे कोकोनट ऑयल इदे सो कोकोनट ऑयल निम्गेल्ला गोत्तिदे स्किन ना मॉइश्चराइज मारते निम्म स्किन ब्राइटनिंग एफेक्ट ना कूड़ा कोडुत्ते वॉलनट बीड्स इदे सो वॉलनट बीड्स बंदु इदरल्ली स्वल्प तरी तरियागि आड् माडिदारे अदरिंद एनागुत्ते अंद्रे इदु निम्म स्किन ना चेन्नागि स्क्रब माडोदर जोतेगे निम्म स्किन मेलिरुवंत ब्लैक हेड्स व्हाइट हेड्स ना कूड़ा रिमूव माडुत्ते सो सैफ्रॉन एक्सट्राक्ट एनिदे इदु निम्म स्किन गे ग्लोइंग एफेक्ट ना कोडुत्ते हागेने निम्म स्किन डिस्कलरेशन आगिदे अदन्न करेक्ट माडुत्ते इदरल्ली इन्नोंदु इंग्रेडिएंट इदे नीवु नोड्ता इरबहुदु नियासिनमाइड अंत इदे सो ई नियासिनमाइड बंद्बिट्टु निम्म हळे यावदरु मार्क्स गळु इरुत्तल्ल सो पिंपल मार्क्स निम्म मुखदल्लि यावदे रीतिय कलेगळु इद्रे अदन्न रिमूव माडोदक्के तुंबाने ओळ्ळेदु क्यारेट सीड आयिल कूड अष्टे फ्रेंड्स टैन ना रिमूव माडुत्ते अपर लेयर नल्ली इरुवंता टैन ना इदु रिमूव माडुत्ते आमेले इदरल्ली लिकोरेज एक्सट्राक्ट इदे नीवु नोड्ता इरबहुदु सो लिकोरेज एक्सट्राक्ट सन् डैमेज इंद आगिरुवंता निम्म स्किन एनु हाळागिरुत्ते सन् डैमेज इंद अदन्न रिपेयर माडुत्ते हाय फ्रेंड्स नानिवाग इदन्न यूस माडोदन्न तोरिस्ता इदीनि सो यूजुअली नानु इदन्न मॉर्निंग मत्ते नाइट यूस माड्तीनि ಇದನ್ನ ಚೆನ್ನಾಗಿ ನೀವು ಯೂಸ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಫೇಸ್ ನ ಫಸ್ಟ್ ವೆಟ್ ಮಾಡ್ಕೊಳ್ಳಿ ವೆಟ್ ಮಾಡ್ಕೊಂಡ ಮೇಲೆ ನೀವು ಇದನ್ನ ಅಪ್ಲೈ ಮಾಡ್ಕೋಬೇಕು ಅಪ್ಲೈ ಮಾಡ್ಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ ಯಾರಿಗೆ ನಂತರ ಆಯಿಲಿ ಸ್ಕಿನ್ ಪಿಂಪಲ್ ಪ್ರೋನ್ ಸ್ಕಿನ್ ಇರುತ್ತೆ ಹಾಗೇನೇ ತುಂಬಾ ಎಕ್ನೆ ಮಾರ್ಕ್ಸ್ ಸ್ಕಾರ್ ಗಳಿರುತ್ತೆ ಅಂದ್ರೆ ಮುಖದಲ್ಲಿ ಹಳೆ ಮೊಡವೆಗಳು ಕಲೆಗಳಿರುತ್ತೆ ಹಾಗೆ ಪಿಗ್ಮೆಂಟೇಷನ್ ಏನಿರುತ್ತೆ ಅಂತವರು ಚೆನ್ನಾಗಿ ಈ ತರ ಸರ್ಕ್ಯುಲರ್ ಮೋಷನ್ ಅಲ್ಲಿ ಫುಲ್ ಫೇಸ್ ಫುಲ್ ಸ್ಕ್ರಬ್ ಮಾಡ್ಕೊಳ್ಳಿ ಆಮೇಲೆ ನೋಸ್ ಏರಿಯಾನ ಮರಿಬೇಡಿ ಮುಂಚೆನೆ ಹೇಳ್ದಂಗೆ ಇದರಲ್ಲಿ वॉलनट पार्टिकल्स इदु निम्म फेस अन्नु चेन्नागि स्क्रब माडि डेड स्किन रिमूव माडोदक्के ब्लैक हेड्स न व्हाइट हेड्स न रिमूव माडोदक्के तुंबाने यूस्फुल आगिरुत्ते हागागि सर्क्युलर मोशन अल्लि फुल फेस गे नीवु चेन्नागि स्क्रब माड्कोळ्ळि नोस् एरियान चेन्नागि कॉन्सन्ट्रेट माडि मॉर्निंग ईवनिंग अथवा नीवु डे नल्लि एनी टाइम बेकादरू यूस माडबहुदु थ्री टाइम्स आरामागि नीवु फेस गे यूस माडबहुदु इदाद मेले नार्मल कोल्ड वाटर अल्लि नानु फेस वाश् माड्कोळ्तीनि ಆಮೇಲೆ ಜಸ್ಟ್ ಟ್ಯಾಪ್ ಮಾಡಿ ನಿಮ್ಮ ಮುಖವನ್ನು ಒರೆಸ್ಕೋಬೇಕು ಟವೆಲ್ನಲ್ಲಿ ರಬ್ ಮಾಡಬೇಡಿ ಸೋ ನೋಡಿ ನನ್ನ ಫೇಸು ಎಷ್ಟು ಒಂಥರ ಗ್ಲೋ ಅಂತ ಅನ್ನಿಸ್ತಾ ಇದೆ ಸೋ ಈ ಗ್ಲೋ ನಿಮಗೆ ಹೋಲ್ ಡೇ ಇರುತ್ತೆ ನೀವೊಂದು 2-3 ಟೈಮ್ಸ್ ಪರ್ ಡೇ ಆರಾಮಾಗಿ ಯೂಸ್ ಮಾಡ್ಬೋದು ಡ್ರೈ ಸ್ಕಿನ್ ಅವರಾಗಿದ್ದರೆ ಜಾಸ್ತಿ ಇದನ್ನು ಸ್ಕ್ರಬ್ ಮಾಡಿ ಫೇಸ್ ಮೇಲೆ ಚೆನ್ನಾಗಿ ಉಜ್ಜಿ ಫೇಸ್ನ ವಾಶ್ ಮಾಡೋಕ್ಕೆ ಹೋಗಬೇಡಿ ನಾರ್ಮಲ್ ಆಗಿ ಫೇಸ್ ವಾಶ್ ಥರ ಯೂಸ್ ಮಾಡಿ ಡ್ರೈ ಸ್ಕಿನ್ ಅವರು ಬಟ್ ಆಯಿಲಿ ಸ್ಕಿನ್ ಅವರು ಕಾಂಬಿನೇಷನ್ ಸ್ಕಿನ್ ಅವರು ಈ ಥರ ಯೂಸ್ ಮಾಡಿ ಅದಾದ ಮೇಲೆ ರೆಗ್ಯುಲರ್ ಆಗಿ ನೀವು ಏನು ಸ್ಕಿನ್ ಕೇರ್ ರೂಟೀನ್ ಫಾಲೋ ಮಾಡ್ತೀರಾ ಅದನ್ನೇ ಫಾಲೋ ಮಾಡಿ ನಾನು ಅದನ್ನೇ ಫಾಲೋ ಮಾಡ್ತೀನಿ ಟೋನರು ಹಾಗೇನೆ ಸೀರಮ್ಮು ಮಾಯಿಶ್ಚರೈಸರು ಇದನ್ನೆಲ್ಲದನ್ನೂ ನೀವು ಯೂಸ್ ಮಾಡ್ಬೋದು ಸೊ ನೀವು ಎಫೆಕ್ಟ್ ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿದೆ ಇದ್ರ ಎಫೆಕ್ಟು ಆಫ್ಟರ್ ಯೂಸು
ಆಲ್ಮೋಸ್ಟ್ ಮಾಮಾಅರ್ತ್ ಪ್ರಾಡಕ್ಟ್ಸ್ ಏನಿದೆ ಇದೆಲ್ಲದೂ ಕೆಮಿಕಲ್ ಫ್ರೀ ಆಗಿರುತ್ತೆ, ಹಾಗೇನೆ ನ್ಯಾಚುರಲ್ ಪ್ರಾಡಕ್ಟ್ಸ್ ಗಳಾಗಿರುತ್ತೆ. ಸೊ ಯಾವುದೇ ಭಯ ಇಲ್ಲದೆ ನೀವು ಯೂಸ್ ಮಾಡಬಹುದು. ಈವನ್ ಇದು ಡ್ರೈ ಸ್ಕಿನ್ ಅವ್ರಿಗೆ ಕೂಡ ಸೆಟ್ ಆಗುತ್ತೆ, ಯಾಕಂದ್ರೆ ಸಮ್ಮರ್ ಆಗಿರೋದ್ರಿಂದ ಡ್ರೈ ಸ್ಕಿನ್ ಅವ್ರು ಕೂಡ ತುಂಬಾ ಸ್ವೆಟ್ ಆಗ್ತಿರ್ತಾರೆ. ಹಾಗಾಗಿ ಡ್ರೈ ಸ್ಕಿನ್ ಅವ್ರಿಗೆ ಕೂಡ ಇದು ತುಂಬಾನೇ ಚೆನ್ನಾಗಿ ಸೆಟ್ ಆಗುತ್ತೆ. ಈವನ್ ಡ್ರೈ ಸ್ಕಿನ್, ಆಯಿಲಿ ಸ್ಕಿನ್, ಕಾಂಬಿನೇಷನ್ ಸ್ಕಿನ್ ಯಾರಾದ್ರೂ ಇದನ್ನ ಯೂಸ್ ಮಾಡಬಹುದು. ನಂದು ನ್ಯಾಚುರಲ್ ಸ್ಕಿನ್ ಅಂದ್ರೂ ಕೂಡ ಯೂಸ್ ಮಾಡಬಹುದು. ಸೊ ಇನ್ನೊಂದೇನಂತ ಅಂದ್ರೆ ಮಾಮಾಅರ್ತ್ ಪ್ರಾಡಕ್ಟ್ ಪ್ಲಾಸ್ಟಿಕ್ ಪಾಸಿಟಿವ್ ಆಗಿದೆ. ಅಂದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆಲ್ಮೋಸ್ಟ್ ಪ್ಲಾಸ್ಟಿಕ್ ಗಳನ್ನ ಅವ್ರು ಎಷ್ಟು ಯೂಸ್ ಮಾಡ್ತಾರೆ ಅದಕ್ಕಿಂತ ಹೆಚ್ಚು ಪ್ಲಾಸ್ಟಿಕ್ ನ ಅವರು ರೀಸೈಕಲ್ ಮಾಡೋದ್ರಿಂದ ಸೊ ದೇ ಆರ್ ಪ್ಲಾಸ್ಟಿಕ್ ಪಾಸಿಟಿವ್. ಫ್ರೆಂಡ್ಸ್, ನಾನು ಆಲ್ಮೋಸ್ಟ್ ನಂದು ಮಾಮಾಅರ್ತ್ ವಿಡಿಯೋಸ್ ಗಳನ್ನ ನಿಮ್ ಜೊತೆ ಶೇರ್ ಮಾಡಿದೀನಿ. ನಂದೊಂದು ಕೂಪನ್ ಕೋಡ್ ಇದೆ, ಸೊ ಆ ಕೋಡ್ ನ ನೀವು ಆಡ್ ಮಾಡಿದ್ರೆ ನಿಮ್ಗೆ 20% ಆಫ್ ಸಿಗುತ್ತೆ. ಮಾಮಾಅರ್ತ್ .in ವೆಬ್ಸೈಟ್ ಹೋಗಿ ನೀವು ಪ್ರಾಡಕ್ಟ್ಸ್ ನ ಪರ್ಚೇಸ್ ಮಾಡಬೇಕಾದ್ರೆ ಲಾಸ್ಟ್ ಗೆ ಕೋಡ್ ಕೇಳುತ್ತೆ. ಆ ಕೋಡ್ ಜಾಗದಲ್ಲಿ ನೀವು ಡಾಕ್ಟರ್ ಶುಭ 20 ಅಂತ ಹಾಕೋದ್ರಿಂದ ನಿಮ್ಗೆ ನಿಮ್ಮ ಟೋಟಲ್ ಪ್ರಾಡಕ್ಟ್ಸ್ ಮೇಲೆ 20% ಆಫ್ ಸಿಗುತ್ತೆ. ಸೊ ಹೋಗ್ಬಿಟ್ಟು ಚೆಕ್ ಮಾಡಿ, ಟ್ರೈ ಮಾಡಿ, ಅಂಡ್ ಆ ಕೋಡ್ ನ ನನ್ನ ಸ್ಕ್ರೀನ್ ಮೇಲೆ ಕೂಡ ಆಡ್ ಮಾಡಿರ್ತೀನಿ. ಸೊ ಹೋಗ್ಬಿಟ್ಟು ನೀವು ಪ್ರಾಡಕ್ಟ್ಸ್ ನ ಬೈ ಮಾಡಿ 20% ಆಫ್ ನ ಕೂಡ ಪಡಿಬಹುದು. ಮಾಮಾಅರ್ತ್ ಪ್ರಾಡಕ್ಟ್ಸ್ ಏನಿದೆ ಮಾಮಾಅರ್ತ್ .in ವೆಬ್ಸೈಟ್ ನಲ್ಲಿ ಮೇನ್ಲಿ ಅವ್ರ ವೆಬ್ಸೈಟ್ ಅಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ಅಮೆಝಾನ್, ನೈಕಾ, ಪರ್ಪಲ್ ಎಲ್ಲಾದ್ರೂ ನೀವು ಇದನ್ನ ಬೈ. ಹಳೆ ವಿಡಿಯೋದಲ್ಲಿ ಕೂಡ ಹೇಳಿದೆ ಮಾಮಾಅರ್ತ್ ಪ್ರಾಡಕ್ಟ್ಸ್ ಏನಿದೆ ಇದು ಕ್ರಿಯಾಲಿಟಿ ಫ್ರೀ ಇರೋದ್ರಿಂದ, ಸೊ ಪೆಟಾದಿಂದ ಕೂಡ ಇದು ಸರ್ಟಿಫೈ ಆಗಿದೆ ಕ್ರಿಯಾಲಿಟಿ ಫ್ರೀ ಅಂತ. ಪ್ರಾಡಕ್ಟ್ಸ್ ಗಳು ಎಲ್ಲದೂ ಚೆನ್ನಾಗಿದೆ. ಆಲ್ರೆಡಿ ನಾನು ಇದ್ರ ಸನ್ಸ್ಕ್ರೀನ್ ಒಂದ್ಸತಿ ಯೂಸ್ ಮಾಡಿದೆ, ಸ್ಕಿನ್ ನ ತುಂಬಾ ಚೆನ್ನಾಗಿ ಕಾಪಾಡುತ್ತೆ ಮಾಮಾಅರ್ತ್ ಪ್ರಾಡಕ್ಟ್ಸ್ ಗಳು. ಫ್ರೆಂಡ್ಸ್, ಇದ್ರು ಪ್ರಾಡಕ್ಟ್ ಲಿಂಕ್ಸ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಹೋಗ್ಬಿಟ್ಟು ಒಂದ್ಸತಿ ಚೆಕ್ ಮಾಡಿ. ಮುಂಚೆನೆ ಹೇಳಿದಂಗೆ ಮಾಮಾಅರ್ತ್ .in ಅಲ್ಲಿ ತಗೊಂಡ್ರೆ ಮಾತ್ರ ನಿಮ್ಗೆ 20% ಆಫ್ ಸಿಗುತ್ತೆ. ಯೂಸ್ ಮಾಡಿರೋ ವಿಡಿಯೋ ಕೂಡ ಇದರಲ್ಲೇ ಹಾಕಿದೀನಿ. ಇದ್ರ ಪ್ರಾಡಕ್ಟ್ ಗಳ ಬಗ್ಗೆ ಕೂಡ ನಾನು ಆಲ್ರೆಡಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದೆ ಇದ್ರಲ್ಲಿ ಯಾವ್ಯಾವ ಪ್ರಾಡಕ್ಟ್ಸ್ ಗಳಿದೆ, ಇದು ಯಾವ ರೀತಿ ನಿಮ್ಗೆ ಯೂಸ್ ಆಗುತ್ತೆ ಅಂತ. ಸೊ ಖಂಡಿತವಾಗ್ಲೂ ಹೋಗಿ ಟ್ರೈ ಮಾಡಿ. ಈವನ್ ಆಯಿಲಿ ಹಾಗೆ ಪಿಂಪಲ್ ಪ್ರೋನ್ ಸ್ಕಿನ್ ಯಾರ್ದಿದೆ, ಆಯಿಲಿ ಸ್ಕಿನ್ ಯಾರ್ದಿದೆ, ಹಾಗೇನೆ ಆಕ್ನೆ ಮಾರ್ಕ್ಸ್ ಗಳಿಂದ ಯಾರು ಸಫರ್ ಆಗ್ತಾ ಇರ್ತೀರಾ, ಸೊ ಅವ್ರಿಗೆಲ್ಲ ಬೆಸ್ಟ್ ಪ್ರಾಡಕ್ಟ್ ಅಂತಾನೆ ಹೇಳ್ಬಹುದು. ಅಂದ್ರೆ ಆಯಿಲಿ ಸ್ಕಿನ್ ಅಂತ ಅಂದ್ರೆ ನಿಮಗೆ ಗೊತ್ತಿರುತ್ತೆ ಪೋರ್ಸ್ ಜಾಸ್ತಿ ಇರುತ್ತೆ, ಹಾಗೇನೆ ಪೋರ್ಸ್ ಕ್ಲಾಗ್ ಆಗಿ ಪಿಂಪಲ್ಸ್ ಆಗೋದು ಜಾಸ್ತಿ ಇರುತ್ತೆ. ಅದರ ಜೊತೆಗೆ ಹಳೆ ಏನು ಮೊಡವೆಗಳ ಕಲೆಗಳಿರುತ್ತೆ ಅದು ಕೂಡ ಕೆಲವೊಬ್ಬರಲ್ಲಿ ಜಾಸ್ತಿ ಇರುತ್ತೆ. ಸೊ ಅಂತವ್ರೆಲ್ಲರೂ ಈ ಪ್ರಾಡಕ್ಟ್ ನ ಯೂಸ್ ಮಾಡಬಹುದು. ಯಾವುದೇ ನಾನಾಗ್ಲೇ ಕೆಮಿಕಲ್ ಫ್ರೀ ಆಗಿರೋದ್ರಿಂದ ಆರಾಮಾಗೇನೆ ಯೂಸ್ ಮಾಡಿ, ಯಾವ್ದೇ ರೀತಿ ಸೈಡ್ ಎಫೆಕ್ಟ್ಸ್ ಗಳು ಇರೋದಿಲ್ಲ. 2-3 times ಪರ್ ಡೇ ಇದನ್ನ ಆರಾಮಾಗಿ ಯೂಸ್ ಮಾಡಬಹುದು. ಅಂಡ್ ಇದರಲ್ಲಿರುವಂತಹ ಒಂದು ಸ್ಕ್ರಬ್ ತರ ಒಂದು ಪಾರ್ಟಿಕಲ್ಸ್ ಏನಿದೆ ಆ ಪಾರ್ಟಿಕಲ್ಸ್ ಕೂಡ ನಿಮ್ಮ ಫೇಸ್ ನಲ್ಲಿರೋ ಎಕ್ಸೆಸ್ ಡಸ್ಟ್ ನ ತೆಗೆದುಹಾಕುತ್ತೆ. ಡಸ್ಟ್ ತೆಗೆದುಹಾಕಿ ಬ್ಲಾಕ್ ಹೆಡ್ಸ್, ವೈಟ್ ಹೆಡ್ಸ್ ಪ್ರಾಬ್ಲಮ್ ಇದ್ರೆ ಅದನ್ನು ಕೂಡ ಇದು ರಿಮೂವ್ ಮಾಡುತ್ತೆ. ಮುಖದಲ್ಲಿ ಫ್ರೆಶ್ ಪಿಂಪಲ್ಸ್ ಇದ್ರೆ ಜಸ್ಟ್ ಇದರಲ್ಲಿ ವಾಶ್ ಮಾಡಿ ಜಾಸ್ತಿ ಸ್ಕ್ರಬ್ ಮಾಡೋದಕ್ಕೆ ಹೋಗ್ಬೇಡಿ. ಪೋರ್ಸ್ ಪ್ರಾಬ್ಲಮ್ ಇದ್ರೆ, ಸಂಟ್ಯಾನ್ ಇದ್ರೆ, ಹಾಗೇನೆ ಏನು ಮೊಡವೆಗಳ ಹಳೆ ಕಲೆಗಳಿದ್ರೆ ಅವಾಗ ಇದನ್ನ ಹಾಕಿ ಸ್ವಲ್ಪ ಸ್ಕ್ರಬ್ ಮಾಡಿ ಫೇಸ್ ವಾಶ್ ನ ಮಾಡಿ ಇದು ತುಂಬಾ ಚೆನ್ನಾಗಿ ನಿಮ್ಗೆ ರಿಸಲ್ಟ್ ನ ಕೊಡುತ್ತೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಐ ಹೋಪ್ ನಿಮ್ಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಸೊ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ, ಅಂಡ್ ನಿಮ್ಮ ಸಪೋರ್ಟ್ ನನ್ಗೆ ಯಾವಾಗ್ಲೂ ಹೀಗೆ ಇರಲಿ. ಸೊ ಟೇಕ್ ಕೇರ್.